ಸ್ನೇಹಿತರೆ ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಒಂದ್ ಕಡೆ ಜಗತ್ತಿನ ದೊಡ್ಡಣ್ಣ ಅನಿಸ್ಕೊಂಡಿರೋ ದೇಶ, ಮತ್ತೊಂದ್ ಕಡೆ ದೊಡ್ಡಣ್ಣನಾಗೋ ಕನಸನ್ನ ಕಾಣ್ತಾ ಇರೋ ದೇಶ, ಈ ಎರಡೂ ದೇಶಗಳಿಗೂ ಈಗ ಪ್ರಕೃತಿಯ ಚಾಟಿ ಏಟು ಬೀಳ್ತಾ ಇದೆ. ಒಂದ್ ಕಡೆ ಅಮೆರಿಕಾದಲ್ಲಿ ಅಗ್ನಿಯ ರುದ್ರ ನರ್ತನ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಚೈನಾದಲ್ಲಿ ವರುಣನ ಅಬ್ಬರ ಮುಂದುವರಿತಾ ಇದೆ. ಇಲ್ಲಿ ಅಗ್ನಿ ಹಾಗೂ ವರುಣ ಇಬ್ಬರಿಗೂ ವಾಯು ಸಾಥ್ ಕೊಡ್ತಾ ಇದ್ದಾನೆ. ಅಲ್ಲಿನ ಪರಿಸ್ಥಿತಿ ತೀರಾ ಚಿಂತಾಜನಕ ಅನ್ನೋ ಹಾಗಾಗಿದೆ. ಹಾಗಾದ್ರೆ ಈ ಎರಡು ದೇಶಗಳಲ್ಲಿ ಏನಾಗ್ತಾ ಇದೆ? ಅಮೆರಿಕಾದ ಹವಾಯಿ ದ್ವೀಪಗಳು ಅಗ್ನಿಗೆ ಆಹುತಿ ಆಗ್ತಾ ಇರೋದು ಯಾಕೆ? 1960ರ ನಂತರ ಆ ದ್ವೀಪಗಳ ಪರಿಸ್ಥಿತಿ ಇಷ್ಟೊಂದು ಭಯಾನಕಗೊಳ್ಳೋದಕ್ಕೆ ಕಾರಣ ಏನು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, ಹವಾಯಿ ದ್ವೀಪಗಳು ಅಂದ ತಕ್ಷಣ ನಮ್ಮ ಕಣ್ಣು ಮುಂದೆ ಬರೋದು 1941ರ ಜಪಾನ್ ದಾಳಿ. ಅವತ್ತು ಇದ್ದಕ್ಕಿದ್ದ ಹಾಗೆ ಜಪಾನ್ ಅಮೆರಿಕದ ಈ ದ್ವೀಪಗಳ ಮೇಲೆ ದಾಳಿ ಮಾಡಿತು. ಆ ದಾಳಿಯಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸಿದಷ್ಟೇ ಅಲ್ಲ, ಅಮೆರಿಕ ಸಾಕಷ್ಟು ನಷ್ಟಕ್ಕೆ ಕೂಡ ಗುರಿಯಾಗಬೇಕಾಯಿತು. ಆ ದಾಳಿ ಎರಡನೇ ಮಹಾಯುದ್ಧದ ಚಿತ್ರಣವನ್ನು ಬದಲಿಸಿತು. ಆ ಯುದ್ಧಕ್ಕೆ ಅಮೆರಿಕ ನೇರವಾಗಿ ಎಂಟ್ರಿ ಕೊಡೋ ಹಾಗಾಯಿತು. ಆಮೇಲೆ ಯುದ್ಧದ ದಿಕ್ ಹೇಗೆ ಬದಲಾಯಿತು ಅನ್ನೋದು ನಿಮಗೆ ಗೊತ್ತಿದೆ. ಅವತ್ತು ಹವಾಯಿ ದ್ವೀಪದಲ್ಲಿನ ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ವಾಯುದಾಳಿಯನ್ನು ನಡೆಸಿದ್ದು ಅಮೆರಿಕದ ಅಹಂಕಾರಕ್ಕೆ ಪೆಟ್ಟು ಕೊಡ್ತು. ಅಮೆರಿಕ ವಿಪರೀತ ಕೆರಳೋದಕ್ಕೆ ಆ ದಾಳಿ ಕಾರಣವಾಯಿತು. ಹಾಗೆ ಆ ದಾಳಿಯ ನಂತರ ಇನ್ಯಾವ ದಾಳಿಯೂ ಆ ದ್ವೀಪದ ಮೇಲೆ ನಡೆಯದ ಹಾಗೆ ಅಮೆರಿಕ ನೋಡ್ಕೊಳ್ತಾ ಬಂತು. ಗೆಳೆಯರೆ, ಈಗ ಅದೇ ಹವಾಯಿ ದ್ವೀಪಗಳಿಗೆ ಬೆಂಕಿ ಬಿದ್ದಿದೆ. ಅಲ್ಲಿನ ಕಾಡನ್ನು ಸುಡ್ತಾ ಇರೋ ಬೆಂಕಿ ನಾಡಿನವರೆಗೆ ಬಂದಿದೆ, ಜನರನ್ನು ಬಲಿ ತಗೊಳ್ತಾ ಇದೆ. ಇಲ್ಲಿವರೆಗೆ ಸುಮಾರು 67 ಮಂದಿ ಈ ಕಾಳ್ಗಿಚ್ಚಿಗೆ ಬಲಿಯಾಗಿದ್ದಾರೆ. ಕೋಟ್ಯಂತರ ಡಾಲರ್ ನಷ್ಟ ಉಂಟಾಗಿದೆ. ವಾಹನಗಳು ಮನೆಗಳು ಅಗ್ನಿಯ ಕೆನ್ನಾಲಿಗೆಗೆ ಆಹುತಿ ಆಗ್ತಾ ಇವೆ. ಅಲ್ಲಿನ ರಸ್ತೆಗಳಲ್ಲಿ ನಿಂತು ನಿಲ್ಲುವಲ್ಲೇ ಸುಟ್ಟು ಕರಕಲಾದ ವಾಹನಗಳು ಹವಾಯಿ ದ್ವೀಪವನ್ನು ಆವರಿಸಿರುವ ಬೆಂಕಿಯ ಕೆನ್ನಾಲಿಗೆಗಳ ಬಗ್ಗೆ ನಮಗೆ ಪರಿಚಯ ಮಾಡಿಕೊಡ್ತಾ ಇವೆ. ಹವಾಯಿಯಲ್ಲಿನ ಮಾಯೆ ಕೌಂಟಿ ಹಾಗೂ ಲಹೈನಾಗಳಲ್ಲಿ ಈ ಅವಘಡದಿಂದ ಸಮಸ್ಯೆಗಳು ಹೆಚ್ಚಾಗಿದ್ದು ಆದಷ್ಟು ಬೇಗ ಪರಿಸ್ಥಿತಿಯನ್ನು ಹತೋಟಿಗೆ ತರಲಾಗುತ್ತೆ ಅಂತ ಹವಾಯಿನ ಗವರ್ನರ್ ಜೋಶ್ ಗ್ರೀನ್ ತಿಳಿಸಿದ್ದಾರೆ. ಇದು ಒಂದು ಅನಿರೀಕ್ಷಿತ ಅಗ್ನಿ ಆಕಸ್ಮಿಕ. ಇಷ್ಟು ದೊಡ್ಡ ಮಟ್ಟಕ್ಕೆ ಇದು ಹೋಗುತ್ತೆ, ತನ್ನ ಕೆನ್ನಾಲಿಗೆಗಳನ್ನು ಹೀಗೆ ವಿಸ್ತರಿಸ್ತಾ ಹೋಗುತ್ತೆ ಅನ್ನೋ ಕಲ್ಪನೆ ಖಂಡಿತ ಅಲ್ಲಿನ ಸರ್ಕಾರಕ್ಕೆ ಕೂಡ ಇರಲಿಲ್ಲ ಅನ್ಸುತ್ತೆ. ಹೀಗಾಗಿನೇ ಅದನ್ನು ನಿಯಂತ್ರಿಸುವುದರಲ್ಲಿ ಅಲ್ಲಿನ ಆಡಳಿತ ಈಗ ವಿಪರೀತ ಅನ್ನೋಷ್ಟು ಕಷ್ಟಪಡಬೇಕಾಗಿ ಬರ್ತಾ ಇದೆ. ಮತ್ತು ಅಪಾರ ಪ್ರಮಾಣದ ಜೀವಹಾನಿ ಆಸ್ತಿ ಹಾನಿಯನ್ನು ಕಾಣಬೇಕಾಗಿ ಬರ್ತಾ ಇದೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಬಿಲ್ಡಿಂಗ್ಗಳ ಒಳಗಿರೋರು ಪ್ರಾಣಾಪಾಯದಿಂದ ಬಚಾವಾಗ್ತಿದ್ದಾರೆ. ಯಾರು ಬೆಂಕಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಓಡ್ತಾರೋ ಅಂಥವರು ಹೆಚ್ಚಾಗಿ ಬೆಂಕಿಯ ಕೆನ್ನಾಲಿಗೆಗಳ ಪಾಲಾಗ್ತಾ ಇದ್ದಾರೆ. ಇನ್ನು ಹವಾಯಿಯಲ್ಲಿ ಈಗ ಹೇಳ್ತಾ ಇರೋ ಲೆಕ್ಕಗಳಿಗಿಂತಲೂ ಹೆಚ್ಚು ಮಂದಿ ಮೃತಪಟ್ಟಿರುವ ಸಾಧ್ಯತೆಗಳಿವೆ ಅಂತ ಗವರ್ನರ್ ಗ್ರೀನ್ ತಿಳಿಸಿದ್ದಾರೆ. ಹಾಗೆಯೇ ಬೆಂಕಿಯ ಕೆನ್ನಾಲಿಗೆಗೆ ಸಿಕ್ಕ ನಗರಗಳಲ್ಲಿನ ಮೂಲಭೂತ ಸೌಕರ್ಯಗಳೆಲ್ಲ ಅಸ್ತವ್ಯಸ್ತಗೊಂಡಿವೆ. ಅಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ, ಕಮ್ಯುನಿಕೇಷನ್ ಸ್ಥಗಿತಗೊಂಡಿದೆ. ಹೀಗಾಗಿ ಅಲ್ಲಿನ ಜನರನ್ನ ಫೋನ್ ಹಾಗೂ ಟಿವಿಗಳ ಮೂಲಕ ಅಲರ್ಟ್ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇನ್ನು ಅಲ್ಲಿ ಆವರಿಸಿರುವ ಬೆಂಕಿ ರಕ್ಷಣಾ ಪಡೆಗಳು ಕೂಡ ಸಹಾಯ ಮಾಡೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿವೆ. ಹೀಗಾಗಿ ಅಲ್ಲಿನ ರಕ್ಷಣಾ ಕಾರ್ಯಗಳಿಗೆ ತೊಂದರೆ ಉಂಟಾಗ್ತಿದೆ ಅಂತ ಗವರ್ನರ್ ಗ್ರೀನ್ ತಿಳಿಸಿದ್ದಾರೆ. ಇನ್ನು ಅಮೆರಿಕ ಸರ್ಕಾರ ಅಲ್ಲಿನ ಸಂತ್ರಸ್ತರಿಗೆ ಸಾಕಷ್ಟು ನೆರವನ್ನು ಕೊಡ್ತಾ ಇದ್ದು ಇನ್ನಷ್ಟು ನೆರವು ಹರಿದು ಬರುವ ನಿರೀಕ್ಷೆ ಕೂಡ ಇದೆ. ಇಷ್ಟಾದರೂ ಹವಾಯಿ ದ್ವೀಪ ಅನ್ನೋದೀಗ ಅಗ್ನಿಕುಂಡದ ಹಾಗೆ ಕಾಣ್ತಾ ಇದೆ. ಇನ್ನು ಈಗ ಸಮಸ್ಯೆಗೆ ಸಿಲುಕಿರುವ ಹಾಗೂ ಮನೆಗಳನ್ನು ಕಳ್ಕೊಂಡವರ ಸಹಾಯಕ್ಕೆ ಸರ್ಕಾರ ನಿಲ್ಲಲಿದೆ ಅನ್ನೋ ಮಾತುಗಳನ್ನು ಅಮೆರಿಕದ ಅಧ್ಯಕ್ಷ ಜೋ ಬಿಡನ್ ಹೇಳ್ತಾ ಇದ್ದಾರೆ. ಅಲ್ಲಿ ಮನೆಗಳನ್ನು ಕಳ್ಕೊಂಡವರಿಗೆ ಸರ್ಕಾರ ಕಡಿಮೆ ಬಡ್ಡಿ ದರದಲ್ಲಿ ಸಾಲದ ವ್ಯವಸ್ಥೆಯನ್ನು ಮಾಡುತ್ತೆ. ಅದನ್ನು ಬಳಸಿಕೊಂಡು ಅವರು ಹೊಸ ಮನೆಗಳನ್ನು ನಿರ್ಮಾಣ ಮಾಡ್ಕೋಬಹುದು ಅಂತ ಬಿಡನ್ ತಿಳಿಸಿದ್ದಾರೆ. ಗೆಳೆಯರೆ, ನಮ್ಮಲ್ಲಿ ಹೀಗಾಗಿದ್ದಿದ್ರೆ ತಕ್ಷಣ ಸರ್ಕಾರ ಒಂದಷ್ಟು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡ್ತಾ ಇತ್ತು. ಆದರೆ ಅಮೆರಿಕದಲ್ಲಿ ಹಾಗೆಲ್ಲ ತೆರಿಗೆದಾರರ ಹಣವನ್ನು ಸರ್ಕಾರ ಬೇಕಾ ಬಿಟ್ಟು ಕೊಡೋದಕ್ಕೆ ಬರೋದಿಲ್ಲ. ಹೀಗಾಗಿ ಅಲ್ಲಿ ಮನೆ ಮಠ ಕಳ್ಕೊಂಡವರಿಗೆ ಸರ್ಕಾರ ಕಡಿಮೆ ಬಡ್ಡಿಗೆ ಸಾಲ ಕೊಡುತ್ತೆ. ಅದನ್ನು ಬಳಸ್ಕೊಂಡವರು ಮನೆ ಕಟ್ಕೊಂಡು ಆ ಸಾಲನ ವಾಪಸ್ ಕಟ್ಟಿದ್ರಾಯ್ತು. ಹಾಗೆ ಅಲ್ಲಿನ ಮನೆಗಳ ಮೇಲೆ ಕೂಡ ಇನ್ಶೂರೆನ್ಸ್ ಇದ್ರೆ ಅದರ ಹಣನೂ ಅವರಿಗೆ ಬರುತ್ತೆ. ನಮ್ಮ ದೇಶದಲ್ಲಿ ಹೀಗೆಲ್ಲ ಹೇಳೋದಿಕ್ಕಾದ್ರೂ ಆದೀತೆ. ಅದಕ್ಕೇನೆ ಅಮೆರಿಕದಂತಹ ದೇಶಗಳು ತುಂಬಾನೇ ಮುಂದುವರೆದಿರೋದು. ಇರಲಿ, ಇನ್ನು ಹವಾಯಿ ದ್ವೀಪಕ್ಕೆ ಪ್ರಾಕೃತಿಕ ವಿಕೋಪಗಳೇನು ಹೊಸವಲ್ಲ. ಆದರೆ ಈ ಬಾರಿ ಅದು ಅನುಭವಿಸ್ತಾ ಇರೋ ನಷ್ಟ 1960ರ ನಂತರದ ದಿನಗಳಲ್ಲಿನ ಭಾರಿ ನಷ್ಟ ಅಂತ ಹೇಳಲಾಗ್ತಾ ಇದೆ. 1960ರಲ್ಲಿ ಚಿಲಿಯಲ್ಲಿ ಭಾರಿ ಭೂಕಂಪ ಉಂಟಾಯಿತು. ಅದರ ಪರಿಣಾಮ ಪೆಸಿಫಿಕ್ ಸಾಗರದಲ್ಲಿ ದೊಡ್ಡ ಪ್ರಮಾಣದ ಅಲೆಗಳೇಳೋದಕ್ಕೆ ಶುರುವಾಗುತ್ತವೆ. ಅವು ಹವಾಯಿ ದ್ವೀಪದಲ್ಲಿ ಸುನಾಮಿಗೆ ಕಾರಣ ಆಗುತ್ತವೆ. ಅವತ್ತು ಚಿಲಿಯಲ್ಲಿ ಭೂಮಿ ಕಂಪಿಸಿದ 15 ಗಂಟೆಗಳ ನಂತರ ಹವಾಯಿ ದ್ವೀಪಕ್ಕೆ 30-40 ಅಡಿ ಎತ್ತರದ ದೊಡ್ಡ ಅಲೆಗಳು ಅಪ್ಪಳಿಸೋದಕ್ಕೆ ಶುರು ಮಾಡಿತು. ಇದರಿಂದ ಸುಮಾರು 500ಕ್ಕೂ ಹೆಚ್ಚು ಮನೆಗಳು ಹಾಗೂ
ಹಾಗೂ ಅಂಗಡಿಗಳು ನಾಶ ಆದವು. ಆ ದೈತ್ಯ ಅಲೆಗಳು ಸುಮಾರು 61 ಜನರನ್ನು ಬಲಿ ಪಡೆದವು. ಅವತ್ತು ಹವಾಯಿ ದ್ವೀಪದ ಜನ ಸಾವನ್ನು ಅತ್ಯಂತ ಹತ್ತಿರದಿಂದ ಕಂಡಿದ್ರು. ಅದಾದ ಮೇಲೆ ಅಲ್ಲಿ ಭಾರಿ ಪ್ರಮಾಣದ ಅನಾಹುತ ಉಂಟಾಗ್ತಾ ಇರೋದು ಈಗಲೇ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಬೆಂಕಿಯ ಕೆನ್ನಾಲಿಗೆಗಳು 67ಕ್ಕೂ ಹೆಚ್ಚು ಮಂದಿಯನ್ನು ಬಲಿ ಪಡ್ಕೊಂಡಿವೆ ಅಂತ ಹೇಳಲಾಗ್ತಾ ಇದೆ. ಆದರೆ ಬಲಿಯಾದವರ ಸಂಖ್ಯೆ ಅದಕ್ಕಿಂತ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಹೀಗಾಗಿನೇ ಇದನ್ನ ಹವಾಯಿ ಇತಿಹಾಸದ ಅತ್ಯಂತ ದೊಡ್ಡ ಡಿಸಾಸ್ಟರ್ ಅಂತ ಹೇಳಲಾಗ್ತಾ ಇರೋದು. ಹೀಗೆ ಒಂದ್ ಕಡೆ ಹವಾಯಿ ದ್ವೀಪಗಳನ್ನ ಬೆಂಕಿ ಆವರಿಸ್ತಾ ಇದ್ರೆ ಮತ್ತೊಂದ್ ಕಡೆ ಅಮೆರಿಕದ ಟೆಕ್ಸಾಸ್ ಅಲ್ಲಿ ಉಷ್ಣಾಂಶ 104 ಡಿಗ್ರಿ ಫ್ಯಾರನ್ ಹೀಟ್ ಅಂದ್ರೆ ಸುಮಾರು 40 ಡಿಗ್ರಿ ಸೆಲ್ಸಿಯಸ್ ಅನ್ನು ದಾಟಿದ್ದು ಅಲ್ಲಿನ ಜನ ಮನೆಯಿಂದ ಹೊರಬರೋದಕ್ಕೆ ಕೂಡ ಹೆದರ್ತಾ ಇದ್ದಾರೆ. ಅಲ್ಲಿ ಹೆಚ್ಚಾಗ್ತಾ ಇರೋ ಹೀಟ್ ವೇವ್ ನಿಂದಾಗಿ ಪವರ್ ಕನ್ಸಂಪ್ಷನ್ ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ಅಂದ್ರೆ ಎಸಿಗಳ ಬಳಕೆ ಅಲ್ಲಿ ಹೆಚ್ಚಾಗ್ತಾ ಇದೆ. ಟೆಕ್ಸಾಸ್ನ ವಿದ್ಯುತ್ ಬಳಕೆ ಪ್ರಮಾಣ 90%ರಷ್ಟು ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಈ ಬಾರಿ ಕೂಡ ಅಮೆರಿಕಾನ ಸೂರ್ಯ ಮತ್ತು ಅಗ್ನಿ ಇಬ್ಬರು ಹಾಕೊಂಡು ರುಬ್ಬುತ್ತಾ ಇದ್ದಾರೆ. ಪಾಪ ವಿಶ್ವದ ದೊಡ್ಡಣ್ಣ ಹೈರಾಣಾಗಿ ಹೋಗಿದ್ದಾನೆ. ಇನ್ನು ಚೈನಾ, ಚೈನಾದಲ್ಲಿ ಅಗ್ನಿಯ ಸಮಸ್ಯೆ ಏನು ಕಾಣ್ತಾ ಇಲ್ಲ, ಅಲ್ಲಿ ವರುಣ ಹಾಗೂ ವಾಯು ಇಬ್ಬರ ಆರ್ಭಟ ಹೆಚ್ಚಾಗಿದೆ. ಗೆಳೆಯರೇ, ಚೈನಾದಲ್ಲಿ ಡೋಕ್ಸೂರಿ ಚಂಡಮಾರುತ ಹಾಗೂ ಖಾನೂನ್ ಚಂಡಮಾರುತ ತಂದಿಟ್ಟ ಸಮಸ್ಯೆಗಳಿಂದ ಅವರಿಗೆ ಇನ್ನೂ ಹೊರಬರೋದಕ್ಕೆ ಸಾಧ್ಯ ಆಗಿಲ್ಲ. ಬೀಜಿಂಗ್ ಹಾಗೂ ಹೈಬೇ ನಗರಗಳು ಇವತ್ತಿಗೂ ಕೂಡ ಪ್ರವಾಹ ಪರಿಸ್ಥಿತಿಯಲ್ಲೇ ಇವೆ. ಇಂಥ ಪರಿಸ್ಥಿತಿಗಳನ್ನು ನಿಭಾಯಿಸೋದಕ್ಕೆ ಅಂತಲೇ ಚೈನಾ 2015ರಲ್ಲಿ ಒಂದಷ್ಟು ಸ್ಪಾಂಜ್ ಸಿಟಿಗಳನ್ನು ನಿರ್ಮಾಣ ಮಾಡಿತ್ತು. ಎಂಥದ್ದೇ ಪ್ರವಾಹಗಳು ಬಂದರೂ ಆ ನಗರಗಳು ನೀರಿನಿಂದ ಆವೃತ ಆಗಬಾರದು, ಭೂಮಿಯ ಮೇಲೆ ನೀರು ನಿಲ್ಲಬಾರದು, ಅಲ್ಲಿ ನೀರು ಹರಿದು ಹೋಗೋದಕ್ಕೆ ಹಾಗೂ ಭೂಮಿಯಲ್ಲಿ ಇಂಗೋದಕ್ಕೆ ಸಾಕಷ್ಟು ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿತ್ತು. ಇಷ್ಟಾದರೂ ಈಗ ಸುರಿತಿರೋ ಮಹಾಮಳೆಗೆ ಆ ಸ್ಪಾಂಜ್ ಸಿಟಿಗಳು ಕೂಡ ಕೆಲಸಕ್ಕೆ ಬಾರದ ಹಾಗಾಗಿವೆ. ಯಾಕೆಂದರೆ ಅಲ್ಲಿ ದಿನವೊಂದಕ್ಕೆ 200 ಮಿಲಿಮೀಟರ್ಗಿಂತ ಹೆಚ್ಚಿನ ಮಳೆ ಆಗ್ತಾ ಇದೆ. ಇಷ್ಟೊಂದು ಪ್ರಮಾಣದಲ್ಲಿ ಮಳೆ ಆಗ್ತಾ ಹೋದರೆ ಯಾವ ಟೆಕ್ನಾಲಜಿ ಕೂಡ ಮಳೆಯ ನೀರನ್ನು ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಈಗ ಚೈನಾಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಇನ್ನು ಕೆಲವೇ ದಿನಗಳ ಹಿಂದೆ ಸುರಿದಿದ್ದ 140 ವರ್ಷಗಳ ದಾಖಲೆಯನ್ನು ಮುರಿದಿದ್ದ ಮಳೆಯ ಕಾರಣದಿಂದಾಗಿ ಬೀಜಿಂಗ್ ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಎಲ್ಲ ಡ್ಯಾಮುಗಳು ತುಂಬಿದ್ದು ನೀರು ನದಿಗಳ ಜೊತೆ ಜೊತೆಗೆ ರಸ್ತೆ ಮೇಲೆ ಕೂಡ ಹರಿತಾ ಇದೆ. ಈ ಪ್ರವಾಹದಲ್ಲಿ ಇಲ್ಲಿವರೆಗೆ 60 ಮಂದಿ ಜೀವ ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸುಮಾರು $2.6 ಬಿಲಿಯನ್ ನಷ್ಟ ಉಂಟಾಗಿದೆ ಅಂತ ಬಿಬಿಸಿಯ ವರದಿ ಹೇಳ್ತಾ ಇದೆ. ಆದರೆ ಚೈನಾದ ಅಧಿಕಾರಿಗಳು ಕೊಡ್ತಾ ಇರೋ ಲೆಕ್ಕಾಚಾರದ ಪ್ರಕಾರ ಈ ಸಂಖ್ಯೆ ದುಪ್ಪಟ್ಟಾಗಿದೆ. ಇನ್ನು ಈ ಮಳೆಯಿಂದಾಗಿ ಬೀಜಿಂಗ್ನ ಸುತ್ತಮುತ್ತ ಸುಮಾರು 59,000ಕ್ಕೂ ಅಧಿಕ ಮನೆಗಳು ನಾಶ ಆಗಿವೆ. 1.5 ಲಕ್ಷದಷ್ಟು ಮನೆಗಳು ಭಾಗಶಃ ಹಾನಿಗೊಳಗಾಗಿವೆ. 15,000 ಹೆಕ್ಟಾರ್ಗೂ ಅಧಿಕ ಭೂಮಿಯಲ್ಲಿ ಬೆಳೆದಿದ್ದ ಫಸಲು ನಾಶ ಆಗಿದ್ದು ಬೀಜಿಂಗ್ನ ಅಕ್ಕಪಕ್ಕದ ಪಟ್ಟಣ ಹಾಗೂ ಗ್ರಾಮಗಳು ಭಾರೀ ಸಮಸ್ಯೆಯನ್ನು ಎದುರಿಸ್ತಾ ಇವೆ. ಇನ್ನು ಈ ಪ್ರದೇಶಗಳಿಗೆ ಸಂಪರ್ಕ ಕಲ್ಪಿಸುವ 100ಕ್ಕೂ ಹೆಚ್ಚು ಬ್ರಿಡ್ಜ್ಗಳು ಕುಸಿದು ಬಿದ್ದಿವೆ. 100 ರಸ್ತೆಗಳು ಹಾನಿಗೊಳಗಾಗಿವೆ. ಈ ಪ್ರವಾಹ 2012ರ ಪ್ರವಾಹಕ್ಕಿಂತಲೂ ಭಾರೀ ಪ್ರಮಾಣದಲ್ಲಿದ್ದು ಅವತ್ತು ಸುಮಾರು 80 ಮಂದಿ ಜೀವ ತೆತ್ತಿದ್ರು. ಈ ಬಾರಿ ಸಾವನ್ನಪ್ಪಿದವರ ಸಂಖ್ಯೆ ಈ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿಯಲಿದೆ. ಕಳೆದ 1 ತಿಂಗಳಿಂದಲೂ ಚೈನಾದಲ್ಲಿ ವರುಣನ ಅಬ್ಬರ ಮುಂದುವರಿತಾ ಇದ್ದು ಪೆಸಿಫಿಕ್ ಸಾಗರದಲ್ಲಿನ ಚಂಡಮಾರುತಗಳು ಇದಕ್ಕೆ ಕಾರಣ ಆಗ್ತಾ ಇವೆ. ಸಾಮಾನ್ಯವಾಗಿ ಸೆಂಟ್ರಲ್ ಚೀನಾದಲ್ಲಿ ಅಥವಾ ವುಹಾನ್ ಪ್ರಾಂತ್ಯದಲ್ಲಿ ಹೆಚ್ಚಿನ ಪ್ರವಾಹ ಸಂಭವಿಸ್ತಾ ಇತ್ತು. ಆದರೆ ಈ ಬಾರಿ ಅದು ರಾಜಧಾನಿ ಬೀಜಿಂಗ್ಗೆ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ಸೊ ಚೈನಾ ಮಳೆ ಮತ್ತು ಬರವನ್ನು ನಿಯಂತ್ರಿಸೋದಕ್ಕೆ ಮತ್ತು ಆ ಸಂದರ್ಭಗಳಲ್ಲಿ ಉಂಟಾಗುವ ಹೆಚ್ಚು ಪ್ರಮಾಣದ ಹಾನಿಯನ್ನು ತಪ್ಪಿಸೋದಕ್ಕೆ ಕೈಗೊಂಡಿದ್ದ ಎಲ್ಲ ಕ್ರಮಗಳು ಈಗ ಹೊಳೆಯಲ್ಲಿ ಹುಣಸೆ ಹಣ್ಣನ್ನು ತೊಳೆದ ಹಾಗಾಗಿದೆ. ಹೀಗಾಗಿ ಇನ್ನು ಮುಂದಾದರೂ ಚೈನಾ ಪ್ರಕೃತಿಯ ಮೇಲಿನ ದಬ್ಬಾಳಿಕೆಯನ್ನು ನಿಲ್ಲಿಸುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಗೆಳೆಯರೇ, ಅಮೆರಿಕಾ ಹಾಗೂ ಚೈನಾ ಈ ಎರಡೂ ದೇಶಗಳು ಜಗತ್ತನ್ನೇ ಆಳುವ, ಏನನ್ನು ಬೇಕಾದರೂ ಸಾಧಿಸುವ, ಮತ್ತೇನನ್ನು ಬೇಕಾದರೂ ತಡೆಯುವ, ಧೂಮಕೇತುಗಳು ಕ್ಷುದ್ರಗ್ರಹಗಳನ್ನು ದಾರಿ ತಪ್ಪಿಸುವಷ್ಟು ಬಲಿಷ್ಠವಾಗಿದ್ದೀವಿ ಅಂತ ಹೇಳ್ಕೊಳ್ಳುತ್ತವೆ. ಆದರೆ ಭೂಮಿಯ ಮೇಲಿನ ಪ್ರಕೃತಿಯ ಹೊಡೆತವನ್ನು ಈ ದೇಶಗಳಿಗೆ ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಈ ದೇಶಗಳು ಪ್ರಕೃತಿಯ ಮೇಲೆ ಎಸಗುತ್ತಾ ಇರುವ ದೌರ್ಜನ್ಯಗಳಿವೆಯಲ್ಲ, ಇವೇನು ಕಡಿಮೆ ಏನಲ್ಲ. ಇವತ್ತು ಪೆಸಿಫಿಕ್ ಸಾಗರದಲ್ಲಿ ಚಂಡಮಾರುತಗಳು ಅಷ್ಟು ಪ್ರಬಲವಾಗೋದಕ್ಕೆ ಜಾಗತಿಕ ತಾಪಮಾನವೇ ಕಾರಣ ಅಂತ ಹೇಳಲಾಗುತ್ತೆ. ಆ ಜಾಗತಿಕ ತಾಪಮಾನದ ಹೆಚ್ಚಳಕ್ಕೆ ಈ ಎರಡೂ ದೇಶಗಳ ಕೊಡುಗೆ ತುಂಬಾನೇ ದೊಡ್ಡದಿದೆ. ಸೊ ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಹಾಗೆ ಮಾಡಿದ್ದನ್ನು ಇವರು ಅನುಭವಿಸ್ತಾ ಇದ್ದಾರೆ ಅಷ್ಟೇ. ಹಾಗಂತ ಭಾರತ ಏನು ಸುಖವಾಗಿ ಸಮೃದ್ಧವಾಗಿದೆ ಅಂತಲ್ಲ. ಭಾರತದಲ್ಲಿ ಕೂಡ ಈ ಬಾರಿ ವರುಣ ಕಣ್ಣಾಮುಚ್ಚಾಲೆ ಆಡ್ತಾ ಇದ್ದಾನೆ. ಜೂನ್ನಲ್ಲಿ ಕೊರತೆಯಾಗಿದ್ದ ಮಳೆ ಜುಲೈಯಲ್ಲಿ ಸುರಿದಿತ್ತು. ಆದರೆ ಆಗಸ್ಟಲ್ಲಿ ಬರಬೇಕಿದ್ದ ಮಳೆ ಮತ್ತೆ ಮಾಯ ಆಗಿದೆ. ಹೀಗಾಗಿ ದಕ್ಷಿಣ ಭಾರತದ ನದಿಗಳಲ್ಲಿನ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಮತ್ತೊಂದು ಕಡೆ ಉತ್ತರದಲ್ಲಿ ಮಳೆಯ ಅಬ್ಬರ ಹೆಚ್ಚಾಗಿದೆ. ಅಲ್ಲಿ ಮೇಘಸ್ಫೋಟಗಳು ಸಂಭವಿಸ್ತಾ ಇವೆ, ಫ್ಲಾಶ್ ಫ್ಲಡ್ಗಳು ಉಂಟಾಗ್ತಾ ಇವೆ, ಗುಡ್ಡ ಕುಸಿತ, ಪ್ರವಾಹ ಇದೆಲ್ಲ
ಉತ್ತರದಲ್ಲಿ ನಡೀತಲೇ ಇದೆ. ಅಷ್ಟರ ಮಟ್ಟಿಗೆ ವರುಣ ಈ ಬಾರಿ ಭಾರತದಲ್ಲಿ ಕಣ್ಣಾಮುಚ್ಚಾಲೆ ಆಟ ಆಡ್ತಾ ಇದ್ದಾನೆ. ಇದು ಗೆಳೆಯರೆ ಅಮೆರಿಕಾದಲ್ಲಿ ಬೆಂಕಿ ಹಾಗೂ ಚೈನಾದಲ್ಲಿ ಮಳೆಯ ರುದ್ರ ತಾಂಡವದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.